ಹಿಂಸಿಸಿ ಸುರಕುಲವ ಹಿಂಸಿಸಿ ನಿಷ್ಕರುಣಂ ತಾನೆನಿಸಿ ಜಗವ ಬಾಧಿಸುತ್ತಿರ್ಪ ಧೂಳದ ಶಾರನನ ಪುರವಿದ ದುರುಳದ ಶಾನನ ಪುರವಿದ ನಿರೂಪಿಸಿದೆ ಸುಖದಿ ಶ್ರೀ ರಾಮಚಂದ್ರನ ದಯದಿ ದಯದಿ ಚಂಡಾಧಾನವ ಮಂಡಲೇಂದ್ರನ ಚಂಡಾಧಾನವ ಮಂಡಲೇಂದ್ರನ ಚಂಡಾಧಾನವ ಮಂಡಲೇಂದ್ರನ ಚಂಡಾಧಾನವ ಮಂಡಲೇಂದ್ರನ ಕಂಡು ಹಿಡಿದುರ ಒಂದು ಬೇಬಲ ಅಂಡನ ಲಂಕಾಪುರ ಮಣಿಮಂಡಲವ ಕಂಡನ ಲಂಕಾಪುರ ಗಗನ ತೊಲಗಿಂದೊಗೆವ ಕಲ್ಲೋಲಗಳ ಮೇಲೆ ನೆಗೆಯುತ್ತೆ ಗಗನ ತೊಲಗಿಂದೊಗೆವ ಕಲ್ಲೋಲಗಳ ಮೇಲೆ ನೆಗೆಯುತ್ತೆ ಜಗತಿಯೊಳಗ ಶುಕನ ತೆರೆದಿ ಜಗತಿಯೊಳಗ ಶುಕನ ತೆರೆದಿ ಜಗತಿಯೊಳಗ ಶುಕನ ತೆರೆದಿ ಜಗತಿಯೊಳಗ ಶುಕನ ತೆರೆದಿ ಇಲ್ಲಿಗೆ ಬರುತ್ತಲಿ ನಗರವ ನಾನೊರೆ ಇಲ್ಲಿಗೆ ಬರುತ್ತಲಿ ನಗರವ ನಾನೊರೆ ಕಂಡನ ಲಂಕಾಪುರವ ಮಣಿಮಂಡಲವನಿಂದ ಕಂಡನ ಲಂಕಾಪುರವ ಆಪುರವ ಆಪುರವ. ಈ ಭವ್ಯವಾದ ಮಂದಿರವನ್ನು ನೋಡುತ್ತಿದ್ದರೆ ರಾವಣನ ಅರಮನೆ ಎಂಬುದರಲ್ಲಿ ಸಂಶಯವಿಲ್ಲ. ಈಗಲೇ ಸೂಕ್ಷ್ಮ ರೂಪ ಪ್ರವೇಶ ಮಾಡಿ ಮಾತೆಯವರನ್ನು ಶೋಧಿಸುವೆನು. ಜೈ ಜೈ ರಘುವೀರ ಸಮರ. ಚಿಚಿ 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 ಬ್ರಹ್ಮಚಾರಿಯಾದ ನಾನು ಇಂತಹ ದೃಶ್ಯಗಳನ್ನು ನೋಡಲೇಬಾರದು. ಇಲ್ಲಿ ಕೆಲವು ಕನ್ನಿಕೆಯರು ಪಾನಬತ್ತರಾಗಿ ವಿಗತ ವಸ್ತ್ರಧಾರಿಗಳಾಗಿ ಮಲಗಿರುವರು. ಇನ್ನು ಕೆಲವು ಕನ್ನಿಕೆಯರು ಸಂಗೀತ ವಾದ್ಯ ಮುಂತಾದವುಗಳನ್ನು ಪಕ್ಕದರಿಸಿಕೊಂಡು ಮಲಗಿರುವರು. ಈ ರಾವಣನ ವೈಭವವನ್ನು ವರ್ಣಿಸಲು ಅಸಾಧ್ಯ. ಈತನಲ್ಲಿ ಪರಸ್ತ್ರೀ ಗಮನವೊಂದಿಲ್ಲದಿದ್ದರೆ ತ್ರಿಮೂರ್ತಿಗಳಲ್ಲಿ ಒಬ್ಬನೆನಿಸಿಕೊಳ್ಳುತ್ತಿದ್ದನು. ಓಹೋ, ಈ ತಲ್ಪದಲ್ಲಿ ಯಾರೋ ಮಲಗಿರುವಂಥದ್ದಲ್ಲ. ಆತನ ಮುಖಮುದ್ರಿಕೆಯನ್ನು ನೋಡುತ್ತಿದ್ದರೆ ರಾವಣನೇ ಎಂಬುದರಲ್ಲಿ ಸಂಶಯವಿಲ್ಲ. ಚಿಚಿ, ನಾನು ಬಂದ ಕಾರ್ಯವನ್ನು ಒಂದು ರಾವಣನ ವರ್ಣದಲ್ಲಿ ತನ್ನಿಲ್ಲದನಾಗಿದ್ದೇನ. ಹೀಗೆ ಮಾತೆಯವರನ್ನು ಶೋಧಿಸಬೇಕಲ್ಲ. ಮಾತೆಯು ಎಲ್ಲಿರುವಳು? ಓಹೋ, ಈ ತಲ್ಪದಲ್ಲಿ ಯಾರೋ ಸರ್ವಾಲಂಕಾರ ಭೂಷಿತೆಯಾದ ಸುಂದರಿಯು ಮಲಗಿರಲ್ಲ. ಈಕೆ ಯಾರಿರುವುದು? ಸೀತಾಮಾತೆಯವರಾಗಿರಬಹುದೇ? ರಾಮಚಂದ್ರ, ಎಂತ ಮೋಸವಾಯಿತು! ಇದೇ
ಮೋಸಕ ಆದುದೇ ದುರ್ದೈವವೇ ರಾಮ ರಾಮಚಂದ್ರ ರಾಮ ಇದೇನು ಮೋಸಕಾಯ ಆದುದೇ ದುರ್ದೈವವೇ ರಾಮಚಂದ್ರ ಇದೇನು ಮೋಸಕಾಯ ಆದುದೇ ದುರ್ದೈವವೇ ರಾಮಚಂದ್ರ ಬಯಲು ಸುರಲಾರೆ ಇದನ್ನು ರಾಮಚಂದ್ರ ಬಯಲು ಸುರಲಾರೆ ಇದನ್ನು ರಾಮ ಎಂದು ಹೇಳಲ್ಲಯ್ಯೋ ಇದೇನು ಮೋಸಕಾಯ ಆದುದೇ ದುರ್ದೈವವೇ ರಾಮಚಂದ್ರ ಎಂತಹ ಮೋಸವಾಯಿತು ಜನಕನುದರದಲ್ಲಿ ಜನಿಸಿ ಘನಮಹೀಶನ ಕರವ ಪಿಡಿದು ರಾಮಚಂದ್ರ ಜನಕನುದರದಲ್ಲಿ ಜನಿಸಿ ಘನಮಹೀಶನ ಕರವ ಪಿಡಿದು ಧನುಜಗೆ ವಶಳಾಗಿ ತಾನು ರಾಮಚಂದ್ರ ಧನುಜಗೆ ವಶಳಾಗಿ ತಾನು ಜನಕ ಸೂತೆಯು ಭಾವಡಿಸಿರುವಳೋ ಇದೇ ಮೋಸಕಾಯ ಆದುದೇ ದುರ್ದೈವವೇ ರಾಮ ರಾಮಚಂದ್ರ ರಾಮ ಎಂತಹ ಮೋಸ ಕಾರ್ಯವಾಯಿತು ರಾಮಚಂದ್ರ ಎಂತಹ ಮೋಸವಾಯಿತು ಕಂದ ಮೂಲಾದಿಗಳನ್ನು ತಿಂದು ಜೀವಿಸುತ್ತಿರುವ ಶ್ರೀರಾಮಚಂದ್ರನಿಂದ ಯಾವ ಸುಖವನ್ನು ಅನುಭವಿಸಬೇಕೆಂದು ಅಷ್ಟೇಶ್ವರ ಸಂಪನ್ನನಾದ ರಾವಣನ ವೈಭವಕ್ಕೆ ಮರುಳಾದೆಯ ತಾಯಿ ಜಗನ್ಮಾತೆ ನೀನು ಜಗನ್ಮಾತೆ ಪಾತಿವ್ರತಿಯಾದ ನೀನೇ ಈ ರೀತಿ ಮಾಡಿದರೆ ಇನ್ನು ಪಾಮರ ಸ್ತ್ರೀಯರ ಪಾಡೇನು ತಾಯಿ ರಾಮಚಂದ್ರನಾದರು ಸೀತಾ ಜಾನಕಿ ಭೂಸುತೆ ಎಂದು ಹಗಲಿರುಳು ಕಣ್ಣೀರಿಡುತ್ತ ಹಂಬಲ್ವನಲ್ಲ ರಾಮಚಂದ್ರ ಯಾವ ನೀಚ ಕಾರ್ಯಕ್ಕಾಗಿ ನನ್ನನ್ನು ನೇಮಿಸಿದೆ ಈ ನೀಚಿಯನ್ನು ಹುಡುಕುವುದಕ್ಕೋಸ್ಕರ ಸಮುದ್ರದ ಆಸೆಯನ್ನು ತೊರೆದು ಇಲ್ಲಿಗೆ ಬಂದೆನಲ್ಲ ಇವಳ ಮುಖ ಅವಲೋಕನದಿಂದ ಇಹಪರದಲ್ಲಿ ಗತಿ ಸಿಕ್ಕದಂತಾಗಲು ಏನು ಮಾಡಲಿ ಏನು ಮಾಡಲಿ ಈ ನನ್ನ ಲಾಂಗೋಲನದಿಂದ ಇವರೀರ್ವನು ಸುತ್ತಿ ನೆಲಕ್ಕೊಂದು ಸಾಳಿ ಅಪ್ಪಡಿಸಿ ಬಿಡದೆ ಚಚೆ ಕೋಪ ಬಂದಾಗ ಶಾಂತಿಯನ್ನು ತಾಳುವುದು ತಾಳಬೇಕೆಂದು ಅರಿಯುತ್ತಿರುವುದು ದುಡುಕಿದೆನು ಮತ್ತೊಮ್ಮೆ ನೋಡು ಈಕೆಯು ಸೀತಾಮಾತೆಯಲ್ಲ ಪದುಮರೇಖೆಗಳಿಲ್ಲ ಪಾದಗಳ ಮೇಲೆ ಪದುಮ ರೇಖೆಗಳಿಲ್ಲ
ಪಾದಗಳ ಮೇಲೆ ಮತ್ಸ್ಯ ಲಾಂಛನವಿಲ್ಲ, ಮುಂಗೈಯ ಮೇಲೆ ವಿಧವತ್ವ ತೋರುತ್ತಿದೆ, ಎಡೆತಲೆಯ ಹಿಂದೆ ಮತ್ತೆರಡು ಮಣಿಗಳಿಲ್ಲ, ಸೀತಾಮಾತಿ ಇವಳಲ್ಲ ರಾಮ. ಸಂತೋಷವಾಗಿ ದುಡುಕಿ ಎಂತಹ ಅಪರಾಧ ಮಾಡಿದ ತಾಯಿ. ಈಕೆಯು ಸೀತಾಮಾತೆಯಲ್ಲ, ರಾವಣನ ಪತ್ನಿಯಾದ ಮಂಡೋದರಿಗೆ ಸೇರಿ. ಈಗಲೇ ಮುಂದೆ ಹೋಗಿ ಸೀತಾಮಾತೆ ಮಾತೆಯವರನ್ನು ಶೋಧಿಸುವರು. ಜೈ ಜೈ ರಘುವೀರ ಸಮರ್ಥ. ನಿರಜಗಂಧಿಯ ಮುಖ ನೀರಾಜವನು ಮರನೆ ತೋರಬೇಗನೆ. ನಿರಜಗಂಧಿಯ ಮುಖ ನೀರಾಜವನು ಮರನೆ ತೋರಬೇಗನೆ. ಮರನೆ ತೋರೋ ಬೇಗನೆ, ಮರನೆ ತೋರೋ ಬೇಗನೆ, ಮರನೆ ತೋರೋ ಬೇಗನೆ. ಮರಸುಕ ಸಾರದ ವೈಯಾರವನ್ನು ಬೀರುತಿಹ ಮರಸುಕ ಸಾರದ ವೈಯಾರವನ್ನು ಬೀರುತಿಹ. ದಿರರೆದ ಜಾರು ಬೊಂಬ ಓರೆ ನೋಟವ ಬೀರಿ. ದಿರರೆದ ಜಾರು ಬೊಂಬ ಓರೆ ನೋಟವ ಬೀರಿ. ಬಳಿಸಾರಿ ನಲವೇರಿ, ಬಳಿಸಾರಿ ನಲವೇರಿ, ಬಳಿಸಾರಿ ನಲವೇರಿ, ಬಳಿಸಾರಿ ನಲವೇರಿ, ಬಳಿಸಾರಿ ನಲವೇರಿ. ಕಟ್ಟಾರಿಯ ಮಿಟ್ಟಾರಿಯ ಮಾರನೆ ತೋರೋ ಬೇಗನೆ, ಮರನೆ ತೋರೋ ಬೇಗನೆ, ಮರನೆ ತೋರೋ ಬೇಗನೆ, ತೋರೋ ಬೇಗನೆ, ತೋರೋ ಬೇಗನೆ. ಅನಂಗನೆ, ಶರೀರವಿಲ್ಲದೆ ಮನುಷ್ಯರನ್ನು ಈ ರೀತಿ ಬಾಧಿಸುತ್ತಿರುವ ನೀನು, ಒಂದು ವೇಳೆ ಶರೀರವಿದ್ದರೆ ಮನುಷ್ಯರನ್ನು ಯಾವ ರೀತಿಯಾಗಿ ಬಾಧಿಸುತ್ತಿದ್ದೆ? ಈ ನಿನ್ನ ಪುಷ್ಪಬಾಣಕ್ಕೆ ವಶರಾದ ಮಾನವನು ದೀನನಾಗಿ ದಾಸನಾಗಿ ಸ್ವೇಚ್ಛಾಚಾರಿಯಾಗಿರುವನು. ನಾನು ಸೀತೆಯನ್ನು ಅಪಹರಿಸಿ ಕರೆತಂದು ಎಷ್ಟೋ ದಿನಗಳಾದರೂ ಆಕೆಯನ್ನು ನೋಡಲು ಸಾಧ್ಯವಾಗಲಿಲ್ಲ. ನಾನೀಗಲೇ ಸೀತೆಯ ಬಳಿ ಹೋಗಿ ಅಶೋಕವನಕ್ಕೆ ಹೋಗಿ ಆಕೆಯನ್ನು ಸಂದರ್ಶಿಸಿ ಅವಳ ಮನಮೆಚ್ಚಿಸುವಂತೆ ಮಾತನಾಡಿ ಅವಳನ್ನು ನನ್ನ ಕೈವಶವನ್ನು ಮಾಡಿಕೊಳ್ಳುತ್ತೇನೆ. ನಾನೀಗಲೇ ಅಶೋಕವನಕ್ಕೆ ಹೋದರೆ ನಾನು ಸಹಿಸಲಾರೆನು. ಎಲ್ಲಿದ್ವೆ ಸ್ವಾಮಿ? ನನ್ನಲ್ಲಿ ನಿನಗೆ ಕರುಣೆ ಇಲ್ವೇ? ಈ ಕಾಂತಮಣಿಯಳ ಕಾಮನ ರಜಿನಿಯಳ ಎಂದು ನಾ ಬಣ್ಣಿದೆ. ಈ ಕಾಂತಮಣಿಯಳ ಕಾಮನ ರಜಿನಿಯಳ ಎಂದು ನಾ ಬಣ್ಣಿದೆ. ತ್ರಿಜಗಂಗೆ
ಕಾಣೇನ ಮುಜಗವೇ ಸಾಟಿ ತ್ರಿಜಗಂಗಳೋ ಕಾಣೇನ ಮುಜಗವೇ ಸಾಟಿ ಅಜಯ ಮನಕ್ಕೆ ಮಾರನ ಅಜಯ ಮನಗೆ ಮಾರನ ಧ್ವಜವನಿಪನೋಟದ ಮದ ಗಜಗಮನೆಯ ಎಂತೂ ನಾ ಬಣ್ಣಿಪೆ ಧ್ವಜವನಿಪನೋಟದ ಮದ ಗಜಗಮನೆಯ ಎಂತೂ ನಾ ಬಣ್ಣಿಪೆ ಈ ಕಾಂತಾಮಣಿಯ ಕಾಮನ ರಗಿನಿಯ ಎಂತೂ ನಾ ಬಣ್ಣಿಪೆ ಅದೆಂತೂ ನಾ ಬಣ್ಣಿಪೆ ಅದೆಂತೂ ನಾ ಬಣ್ಣಿಪೆ ಸೇವಿಸ ಬಂದಿರ್ಪನೆ ಹಿತ ನಿನ್ನ ಸೇವಿಸ ಬಂದಿರ್ಪನೆ ರಾಜೀವಲೋಚನೆ ನಿನ್ ಅನುರಾಗದಿ ಸಕಲ ವಸ್ತ್ರಾಭರಣಗಳಂ ತಂದಿರುವೆ ಜಾನಕಿ ಸಕಲ ವಸ್ತ್ರಾಭರಣಗಳಂ ತಂದಿರುವೆ ಸಕಲ ವಸ್ತ್ರಾಭರಣಗಳಂ ತಂದಿರುವೆ ಎನ್ನೊಳು ಮನ ಮಾಡು ಸೀತಾ ಸೊಗಸಿನ ಗಣಿ ಸೊಬಗಿನ ಮಣಿ ಸೊಗಸಿನ ಗಣಿ ಸೊಬಗಿನ ಮಣಿ ಮುಗವ ಥೋರ ಮುದದಿ ನೀರೆ ಮುಗವ ಥೋರ ಮುದದಿ ನೀರೆ ಜಾನಕಿ ಬಗೆಯೋಳಿಂತು ಬಹುವಿಧ ಧೋಳು ಬಗೆಯೋಳಿಂತು ಬಹುವಿಧ ಧೋಳು ಬಗೆಯೋಳಿಂತು ಬಹುವಿಧ ಧೋಳು ಗುಗುಡವೇ ತಗೆ ಭಾರಿ ನೀರೆ ಗುಗುಡವೇ ತಗೆ ಭಾರಿ ನೀರೆ ಮೃಗಲೋಚನೆ ಮಿಗ ಯೋಚನೆ ಯುಗಳಂಕರಿ ಸುಗುಣಾಕರಿ ಜಾನಕಿ ಮೃಗಲೋಚನೆ ಮಿಗ ಯೋಚನೆ ಯುಗಳಂಕರಿ ಸುಗುಣ ನಗು ನಗು ತಿಲ್ಲಿಗೆ ಬಾಸಗಿ ನಸು ನಗು ತಿಲ್ಲಿಗೆ ಬಾಸಗಿ ನಸು ನಗು ತಿಲ್ಲಿಗೆ ಬಾಸಗಿ ನಗು ನಗು ತಿಲ್ಲಿಗೆ ಬಾಸಗಿ ನಸು ನಗು ತಿಲ್ಲಿಗೆ ಬಾಸಗಿ ನಗು ನಗು ತಿಲ್ಲಿಗೆ ಬಾಸ ಮುಗವ ಬಂದು ಮೃಗದರ ಮುಗಿಯಳನಿ ಮುದ್ದಾಡುವೆ ಬಾ ಮೋಹನೆ ಬದ್ದಾಂಬುಜ ದಳನಯನೆ ಮಥಾನೆಯ ನೆಡ ಬೆಡಗಿನಿ ಮಥಾನೆಯ ನೆಡ ಬೆಡಗಿನಿ ಮಧ್ಯಾಹ್ನಯ ನೆಡ ಬೆಡಗಿನಿ ಮಧ್ಯಾಹ್ನಯ ನೆಡ ಬೆಡಗಿನಿ ಬದ್ಧಧರಳಾಗಿ ಬಾರಲೆ ಮುದ್ದಾಡುವೆ
ಬಾ ಮೋಹನೆ ಮುದ್ದಾಂಬುಜ ದಳ ನಯನೆ ದಳ ನಯನೆ ದಳ ನಯನೆ. ಸೀತಾ, ನಿನ್ನ ವಿಚಾರದಲ್ಲಿ ಉಪೇಕ್ಷೆ ಮಾಡಿದೆನೆಂದು ಭಾವಿಸಬೇಡ. ರಾಜ ಕಾರ್ಯಗಳಿಂದ ಬರಲು ವಿಳಂಬವಾಯಿತಷ್ಟೇ. ನಡೆ ನಡೆ ಸೀತಾ, ಆ ರಾಮನಾಮವನ್ನು ಬಿಟ್ಟು ಈ ರಾವಣನ ಅಂತಃಪುರದಲ್ಲಿ ಅರಸಿಯಾಗಿ ಬಾಳು. ಜಾನಕಿ, ಘನವೀರ ರಾಘವಾಂಘ್ರಿ ಎನಿಸಿ ಘನವೀರ ರಾಘವಾಂಘ್ರಿ ಎನಿಸಿ ಮನವು ನಿನ್ನಡೆ ಚಲಿಸುವುದೇ ಮೋಢ ನಿರ್ಲಜ್ಜನೆ. ಮಹಾಪರಾಕ್ರಮಶಾಲಿಯಾದ ಶ್ರೀರಾಮಚಂದ್ರನನ್ನು ವಂಚಿಸಿ ನನ್ನನ್ನು ಅಪಹರಿಸಿಕೊಂಡು ಬಂದಿರುವೆ. ಇನ್ನೂ ನಿನಗೆ ಕಾಲವು ಮಿಂಚು ಹೋಗಿಲ್ಲ. ನನ್ನನ್ನು ನನ್ನ ಸ್ವಾಮಿಗೆ ಅರ್ಪಿಸಿ ಆತನ ಪಾದಗಳ ಮೇಲೆ ಬಿದ್ದು ಶರಣಾಗತನಾಗು. ಶ್ರೇಷ್ಠ ಪಡೆಯುವೆ. ಜಾನಕಿ, ಜನಪದವನು ಸಿರಿಯನ್ನೆಲ್ಲ ಅನುಜಗಿ ತುಜತೆಯ ಧರಿಸಿ. ಸೀತಾ, ಜನಪದವನು ಸಿರಿಯನ್ನೆಲ್ಲ ಅನುಜಗಿ ತುಜತೆಯ ಧರಿಸಿ. ಒನಗೆ ಹೋದ ಹೇಳಿ ರಾಮರು. ಜಾನಕಿ, ಒನಗೆ ಹೋದ ಹೇಳಿ ರಾಮನು ಗುಣಾಢ್ಯನೇ ಬಲಾಢ್ಯನೇ ಭ್ರಾಂತಿ ಇದೇನೆ. ಜಾನಕಿ, ಭ್ರಾಂತಿ ಇದೇನೆ. ಸೀತಾ, ಅಲ್ಪನೋರ್ವನಾದ ನರನನ್ನು ಮಹಾಪರಾಕ್ರಮಿ ಎಂದು ಹೊಗಳುತ್ತಿರುವೆಯ. ಈ ನಿನ್ನ ಮಂಕುತನಕ್ಕೆ ಏನು ಹೇಳಬೇಕೋ ತಿಳಿಯದು. ಅಲ್ಪವಾದ ರಾಜ್ಯವನ್ನಾಳಲು ಶಕ್ತಿ ಇಲ್ಲದೆ ತನ್ನ ತಮ್ಮನಾದ ಭರತನಿಗೆ ರಾಜ್ಯವನ್ನು ಒಪ್ಪಿಸಿ ಇಂತಹ ರೂಪ ಲಾವಣ್ಯವಂತಿಯಾದ ನಿನ್ನನ್ನು ಈ ಕಾಡಿನಲ್ಲಿ ತಿರುಗಿಸುತ್ತಾ ಕಾಡಿನಲ್ಲಿ ಸಿಗುವ ಕಂದ ಮೂಲಾದಿಗಳನ್ನು ತಿಂದು ಬದುಕುತ್ತಿರುವ ಆ ರಾಮನು ಶ್ರೇಷ್ಠನೇನೆ? ಅದು ಅಲ್ಲವೇ? ಕಾಡೊಳೆಲ್ಲ ತಿರುಗಿ ತಿರುಗಿ ಬಾಡಿ ಬಳಲಿಸುತ್ತೆ ನಿನ್ನ. ಕಾಡೊಳೆಲ್ಲ ತಿರುಗಿ ತಿರುಗಿ ಬಾಡಿ ಬಳಲಿಸುತ್ತೆ ನಿನ್ನ. ಕೊಡಗವನ್ನಾಡಿಸುವ ಮೈದನೆನಿಸಿದ ಹೇಳಿ ರಾಮನ ಭ್ರಾಂತಿ ಇದೇನೆ. ಜಾನಕಿ, ಭ್ರಾಂತಿ ಇದೇನೆ. ನಿನ್ನಂತಹ ಸೌಂದರ್ಯವತಿಯನ್ನು, ರೂಪಸಿಯನ್ನು, ಲಾವಣ್ಯವಂತಿಯನ್ನು ಕಾಡಿನೊಳೆಲ್ಲ ತಿರುಗಿಸಿ ಸರಿಯಾಗಿ ಅನ್ನ ವಸ್ತ್ರಗಳನ್ನು ನೀಡಲಾಗದ ಹೇಳಿ ರಾಮನು ಶೂರನೇನೆ? ಜಾನಕಿ, ರಾಮ ಗೀಮ ಎಂದು ಕಳ್ಳನ ನಮವೇದ ಬೇದ ಛಾಕೆ.
ರಾಮಗೀಮ ಎಂದು ಖಳನ ನಮವೇತ್ತ ಬೇಡ ಜೋಕೆ ಕಾಮಿನಿ ಕರಿಗಾಮಿನಿ ಕಾಮಿನಿ ಕರಿಗಾಮಿನಿ ಕಾಮನ ಸಂಗ್ರಾಮಕ್ಕೆ ಭ್ರಾಂತಿ ಇದೇನೆ ಜಾನಕಿ ಭ್ರಾಂತಿ ಇದೇನೆ ಜಾನಕಿ ನಿನ್ನಂತಹ ಸೌಂದರ್ಯವನ್ನು ಬಿಟ್ಟು ಕಾಡಿನಲ್ಲಿ ಅಲಿಸುತ್ತಿರುವ ರಾಮನು ಯಾವುದೇ ಕಾರಣಕ್ಕೂ ಶ್ರೇಷ್ಠನಲ್ಲ. ನೀನು ನನಗೆ ವಶಳಾಗು ಜಾನಕಿ. ದೇವಲೋಕದ ಅಪ್ಸರೆಯನ್ನೇ ಕರೆತಂದು ನಿನ್ನ ಪರಿಚಾರಿಕೆಯಾಗಿ ಮಾಡುತ್ತೇನೆ. ಆ ನವಗ್ರಹಗಳನ್ನು ತಂದು ನಿನ್ನ ಸುತ್ತಲೂ ತಿರುಗುವಂತೆ ಮಾಡುತ್ತೇನೆ. ಆ ರಾಮನಾಮವನ್ನು ಬಿಟ್ಟು ಈ ರಾವಣನ ಅಂತಃಪುರಕ್ಕೆ ರಾಣಿಯಾಗಿ ಬಾ. ನನ್ನ ಸ್ವಾಮಿಯ ಪಾದ ಧೂಳಿಯು ಸಮನಲ್ಲದ ನೀನು ಆತನನ್ನು ಕೆಣಕಿ ಬದುಕುಳಿಯಬಲ್ಲೆಯ? ಕಾಡಿಗಿಚ್ಚಿಗೆ ತುಣವೆದರಾದಂತೆ ಆತನ ಎದುರು ನಿಂತು ಜಯಿಸಬಲ್ಲೆಯ? ನನ್ನ ಸ್ವಾಮಿಯ ಶರಾಘಾತಕ್ಕೆ ಎದುಗೊಟ್ಟು ನಿಲ್ಲಬಲ್ಲೆಯ ಮೂರ್ಖ? ಜಾನಕಿ, ಕಡಕಾಡಿಯಳು ಹೇಳಿ ರಾಮನು ನಿಲ್ಲುವನೆ ಗೆಲ್ಲುವನೆ ಗೆಲ್ಲುವನೆ. ಕಡಕಾಡಿಯಳು ಹೇಳಿ ರಾಮನು ಗೆಲ್ಲುವನೆ ಗೆಲ್ಲುವನೆ ಗೆಲ್ಲುವನೆ. ಪರಶಿವರ ಬಲ ಇತಂ ಜಯಿಸದೆ ಜಾನಕಿ, ಪರಶಿವರ ಬಲ ಇತಂ ಜಯಿಸ ದರಿದ್ರಿದವನಂ ಪೊರೆಯುವನೆ ದರಿದ್ರಿದವನಂ ಪೊರೆಯುವನೆ. ಅರಿಯದ ತಿಳಿಯದ ಮರುಳೇ ನೀನು, ಅರಿಯದ ತಿಳಿಯದ ಮರುಳೇ ನೀನು. ಕಡಕಾಡಿಯಳು ಹೇಳಿ ರಾಮನು ನಿಲ್ಲುವನೆ ಗೆಲ್ಲುವನೆ ಗೆಲ್ಲುವನೆ. ಜಾನಕಿ, ಅಬಲೆ ಎಂದು ಸುಮ್ಮನಿದ್ದ ಮಾತ್ರಕ್ಕೆ ಬಾಯಿಗೆ ಬಂದಂತೆ ಹೊರಡುತ್ತಿರುವೆಯ? ನೀನು ನನ್ನ ಕೈವಶವಾಗುವೆಯೋ ಇಲ್ಲ ಈ ನನ್ನ ಶರಕ್ಕೆ ಸ್ವತ್ತಾಗುವೆಯೋ? ಸ್ವಲ್ಪ ತಡೆಯಿರಿ ಪ್ರಿಯ, ಶಾಂತರಾಗಿ. ಹೀಗೆ ಮಹಾಪರಾಕ್ರಮಶಾಲಿಗಳಾದ ನೀವು ಅಬಲೆಯಾದ ಸ್ತ್ರೀಯೋರ್ವಳ ಮೇಲೆ ಈ ರೀತಿ ಬಲಾತ್ಕರಿಸುವುದು ಸರಿಯಲ್ಲ ಸ್ವಾಮಿ. ನಡೆಯಿರಿ, ಅಂತಪುರಕ್ಕೆ ಹೋಗೋಣ. ಹೌದು ಹೌದು ಮಂಡೋದರಿ, ನಿನ್ನ ಮಾತು ಸರಿಯಾದ ಮಾತು. ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಎಚ್ಚರಿಸಿದೆ. ನಡೆ ನೀನು ಅಂತಃಪುರಕ್ಕೆ. ಜಾನಕಿ, ಇನ್ನ ಕೆಲವು ದಿನಗಳಿಗೆ ನೀನು ನನಗೆ ವಶವಾಗದೆ ಹೋದರೆ ಇದು ಈ ನನ್ನ ಖಡ್ಗದಿಂದ ನಿನ್ನ ಶಿರಛೇದನ ಮಾಡುವೆನು. ಆ ರಾಮನನ್ನು ಮರೆತು ಈ ರಾವಣನ ಅಂತಃಪುರದ ಅರಸಿಯಾಗಿ ಬಾಳುವುದನ್ನು ಕಲೆ. ಇದು ನಿನಗೆ ಕೊನೆಯ ಅವಕಾಶ. ರಾಮಚಂದ್ರ, ಈ ನೀಚನ ಬಾಧೆಯನ್ನು ನಾನು ಸಹಿಸಲಾರೆನು. ಇಲ್ಲಿಯೇ ಇರುವ ಈ ಶಿಂಶುವ ವೃಕ್ಷಕ್ಕೆ ನನ್ನ ನೀಳವಾದ ಜಡೆಯನ್ನು ಹಾಕಿಕೊಂಡು ಪ್ರಾಣತ್ಯಾಗ ಮಾಡಿಕೊಂಡು ನನ್ನ ಸರ್ವ ಅಪರಾಧಗಳನ್ನು ಮನ್ನಿಸುತ್ತೇನೆ. ದುಡುಕದಿರೋ ತಾಯೇ ತಡೆ ತಡೆ ಅಕೃತ್ಯವಿದಂ ದುಡುಕದಿರೋ ತಾಯೇ ಸ್ವಗದಲಿರ್ಪ ರಾಮಚಂದ್ರ ಕೆಡುಕು ದಶಾನನ ಶಿರ ಮುರಿದಿಡುವ ಕೆಡುಕ ದಶಾನನ ಶಿರ ಮುರಿದಿಡುವ ವಿಪ್ರದೋಳ್ ಬಂಧು ರಾಮ ಲಕ್ಷ್ಮಣ ಸಹಿತ ರಾಮಂ ಕ್ಷೇಮಂ ರಾಮಂ ಕ್ಷೇಮಂ ರಾಮಂ ಕ್ಷೇಮಂ. ಅಮ್ಮ, ರಾಮಚಂದ್ರರು ಲಕ್ಷ್ಮಣ ಮೂರ್ತಿ ಸಮೇತ ಕ್ಷೇಮದಿಂದಿರುವರು ತಾಯಿ. ಏನಾಶ್ಚರ್ಯ! ಈ ಅದ್ಭುತವಾದ ಕಪಿ ಆದರೂ ಯಾವುದು? ರಾಕ್ಷಸರ ಮಾಯ ಆಗಿರಬಹುದು ಅಥವಾ ಸ್ವಪ್ನವನ್ನು ಕಾಣುತ್ತಿರುವೆನೆ. ಸ್ವಪ್ನದಲ್ಲಿ ಕಪಿಗಳನ್ನು ಕಾಣುವುದು ಅಮಂಗಳವೆಂದು ಹೇಳುವರು. ತಪ್ಪಾಗಿ ತಿಳಿದುಕೊಳ್ಳಬೇಡಿ ತಾಯಿ, ನಾನು ಶ್ರೀ ರಾಮಚಂದ್ರನ ದೂತನು ತಾಯಿ. ಕುಂದನೆನಿಸದಿರಿಂದುನ ರಘುನಂದನನ ಗಡೆಯುಗ ನಿನ್ಮಯಮ ಕುಂದನೆನಿಸದಿರಿಂದುನ ರಘುನಂದನನ ಗಡೆಯುಗ ನಿನ್ಮಯ ಕುಂದನೆನಿಸದಿರಿಂದುನ ರಘುನಂದನನ ಕಡೆಯುಗ ನಿನ್ಮಯ ಚಂದವರಿಯಲು ಬಂದ ಸೇವಕ
ಸುಂದರ ಸುತೆ ಶೃಂಗಾರಕ ಸುಮಾರಿದೆ. ದೇವಿ ನಿಮ್ಮಯ ಪಾದ ಸೇವೆಗೆ ಬಂದ ಸೇವಕನು ನಾನಮ್ಮ. ದೇವಿ ನಿಮ್ಮಯ ಪಾದ ಸೇವೆಗೆ ಬಂದ ಸೇವಕನು ನಾನಮ್ಮ. ಪಾವನನ ಲೋಕಾವನನ ರಾಜೀವಲೋಚನ ರಾಮನಂದಿಯ ಪಾವನನ ಲೋಕಾವನನ ರಾಜೀವಲೋಚನ ರಾಮನಂದಿಯ ಭಾವಿಸುತ್ತ ನಿಂತಿ ವಿದಗಿ ಸುಗ್ರೀವನ ದಯ ದೈವಮಾನಯ ಸಂದೇಶ ಬಿಡು ಮಾತೆ ಸುಂದರ ಸುತೆ ಬೃಂದಾರಕ ಸುಮಾರಿದೆ. ಸಂದೇಹ ಬಿಡು ಮಾತೆ. ಅಮ್ಮ, ರಾಮ ಲಕ್ಷ್ಮಣರು ಋಷ್ಯಮುಖ ಪರ್ವತದಲ್ಲಿ ನನ್ನೊಡೆಯ ಸುಗ್ರೀವರಾಜನ ಜೊತೆಯಲ್ಲಿ ಕ್ಷೇಮದಿಂದಿರುವರು ತಾಯಿ. ಅಮ್ಮ, ನೀವು ಯಾರು ತಾಯಿ? ಆ ನೀಚನಾದ ರಾವಣನಿಂದ ಅಪಹರಿಸಲ್ಪಟ್ಟ ನಿರ್ಭಾಗ್ಯ ಸೀತೆ ನಾನೇನಪ್ಪ. ಅಮ್ಮ, ನನ್ನಮ್ಮ, ಧನ್ಯನಾದೆ ಧನ್ಯನಾದೆ. ಸಾರಾಚಾರೆ ಧೀರ ನಮೋಸ್ತುತೆ. ಸಾರಾಚಾರೆ ಧೀರ ನಮೋಸ್ತುತೆ ನಿರಜ ಪರಿಪೂತೆ ಬುಧಾರೆ. ನಿರಜ ಪರಿಪೂತೆ ಬುಧಾರೆ ಶ್ರೀರಮೆ ಪರಿಪಾಹಿ ವೈದೇ ಶ್ರೀರಮೆ ಪರಿಪಾಹಿ. ರಾಘವ ಸಹಚರ ರಮಣೀಯ ಗುಣವರೆ ರಾಘವ ಸಹಚರ ರಮಣೀಯ ಗುಣವರೆ ನಿಗಮಗಮನಿದೆ ಅಗಣಿತ ಮಹಿಮೆ. ನಿಗಮಗಮನಿದೆ ಅಗಣಿತ ಮಹಿಮೆ. ದೋತಾರೆ ಶ್ರೀ ಗುಣ ಸಹಿತ ಬೇಗೋತಾರೆ ಶ್ರೀ ಗುಣ ಸಹಿತ ಸಾಗಿತ ಶುಭ ಕಾಮ್ನೆ ಸುಪ್ರೇಮೆ. ಸಾಗಿತ ಶುಭ ಕಾಮ್ನೆ ಸುಪ್ರೇಮೆ ಶ್ರೀರಮೆ ಪರಿಪಾಹಿ ವೈದೇಹಿ ಶ್ರೀರಮೆ ಪರಿಪಾಹಿ. ಅಮ್ಮ, ಧನ್ಯನಾದೆ ತಂದೆ, ಧನ್ಯನಾದೆ. ನನ್ನನ್ನು ಆಶೀರ್ವದಿಸಿ ತಾಯಿ. ಅಯ್ಯ, ನೀನಾದರೂ ವಾನರನು, ಶ್ರೀರಾಮ ಲಕ್ಷ್ಮಣರಾದ ನಿಮ್ಮಿಬ್ಬರ ಸಖ್ಯವಾದ ಬಗ್ಗೆ ಹೇಗೆ ನನ್ನ ಸ್ವಾಮಿ ಪೂರ್ವವೃತ್ತಾಂತ ಹೇಳಿ. ಅಮ್ಮ, ನನ್ನೊಡೆಯನಾದ ಸುಗ್ರೀವರಾಜನು ತನ್ನ ಅಣ್ಣನಾದ ವಾಲಿಯಿಂದ ರಾಜ್ಯಭ್ರಷ್ಟನಾಗಿ ಕೆಲವು ಕಪಿವೀರರೊಡನೆ ಋಷ್ಯಮುಖ ಪರ್ವತದಲ್ಲಿ ವಾಸವಾಗಿದ್ದನು. ನಿಮ್ಮ ಶ್ರೀರಾಮಚಂದ್ರ ರಾಮಲಕ್ಷ್ಮಣರು ನಿಮ್ಮನ್ನು ಅಗಲಿದ ಮೇಲೆ ಜಟಾಯುವಿನಿಂದ ಈ ಸಂಗತಿಯನ್ನು ತಿಳಿದು ನಿಮ್ಮನ್ನು ಹುಡುಕುತ್ತಾ ಹುಡುಕುತ್ತಾ ಋಷ್ಯಮುಖ ಪರ್ವತಕ್ಕೆ ಬರಲಾಗಿ ಅಲ್ಲಿ ನನ್ನೊಡೆಯನಾದ ಸುಗ್ರೀವರಾಜನಿಗೂ ಶ್ರೀರಾಮಚಂದ್ರನಿಗೂ ಸಖ್ಯವಾಗಿತ್ತು. ಆಗ ರಾಜ್ಯವನ್ನು ಪತ್ನಿಯನ್ನು ಅಪಹರಿಸಿದ ವಾಲಿಯನ್ನು ಕೊಂದು ನನ್ನೊಡೆಯನಾದ ಸುಗ್ರೀವರಾಜನಿಗೆ ಕಿಷ್ಕಿಂಧ ರಾಜಪಟ್ಟವನ್ನು ಕಟ್ಟಿದರು. ನಂತರ ನಿಮ್ಮನ್ನು ಹುಡುಕಲು ಸಲುವಾಗಿ ನಮ್ಮನ್ನು ಸಕಲ ದಿಕ್ಕಿಗೂ ಕಳುಹಿಸಿದರು. ಅದರಲ್ಲಿ ನಾನು ಒಬ್ಬ ತಾಯಿ. ಹಾಗಾದ್ರೆ ಶ್ರೀರಾಮ ಲಕ್ಷ್ಮಣರು ಕ್ಷೇಮದಿಂದಿರುವರಷ್ಟೇ? ಕ್ಷೇಮದಿಂದಿರುವರು ತಾಯಿ. ನೀನೀಗ ಯಾವ ಆಶ್ರಮ ಧರ್ಮದಲ್ಲಿ? ಕ್ಷೇಮದಿಂದ ದಿಗರು ತಾಯೇ
ರಾಮ ರಘುಕುಲ ಸೋಮ ಪ್ರತಾಪ ರಾಮ ರಘುಕುಲ ಸೋಮ ಪ್ರತಾಪ ರಾಮ ರಘುಕುಲ ಸೋಮ ಪ್ರತಾಪ ಶ್ರೀರಾಮಿಯೊಳು ಪವಡಿಸಿರಲು ದೇವತೆಗಳ ಬಿಲ್ಲಪವನು ಶ್ರೀರಾಮಿಯೊಳು ಪವಡಿಸಿರಲು ದೇವತೆಗಳ ಬಿಲ್ಲಪವನು ಭೂಮಿ ಭಾರವ ಇಳುಗರೆನುತ ಭೂಮಿ ಭಾರವ ಇಳುಗರೆನುತ ವೇದ ದಶರಥ ಕುವರನುತಾರ ಕ್ಷೇಮದಿಂದ ನಿಗರುತ್ತಾಯೇ ರಾಮ ರಘುಕುಲ ಸೋಮ ಪ್ರತಾಪ ರಾಮ ರಘುಕುಲ ಸೋಮ ಪ್ರತಾಪ ರಾಮ ರಘುಕುಲ ಸೋಮ ಪ್ರತಾಪ ಕ್ಷೇಮ. ಅಮ್ಮ, ಜಗದ್ರಕ್ಷಕರಾದ ಶ್ರೀರಾಮಚಂದ್ರನ ಕ್ಷೇಮಕ್ಕೆ ಕುಂದುಂಡೆ ತಾಯಿ. ಶ್ರೀರಾಮಚಂದ್ರನು ಲಕ್ಷ್ಮಣಮೂರ್ತಿ ಸಮೇತ ಕ್ಷೇಮದಿಂದಿರುವರು ತಾಯಿ. ಬಹಳ ಸಂತೋಷ. ನೀನೀಗ ಯಾವ ಆಶ್ರಮ ಧರ್ಮದಲ್ಲಿ ಇರ್ತೀಯ ಅಮ್ಮ, ಮಾರುತಿ? ನಾನು ಬ್ರಹ್ಮಚರ್ಯ ಆಶ್ರಮದಲ್ಲಿರುವನು ತಾಯಿ. ಘನತರವಾದ ವಿದ್ಯೆಗಳನ್ನೆಲ್ಲ ಎಲ್ಲಿ ಕಲಿತೆ? ಅಮ್ಮ, ನಾನು ಬಾಲ್ಯದಲ್ಲಿರುವಾಗಲೇ 33 ಕೋಟಿ ದೇವತೆಗಳಿಂದ ನನಗೆ ಬೇಕಾದ ವರವನ್ನು ಪಡೆದಿರುವನು. ನನಗೆ ಬೇಕಾದಾಗ ವಿಶ್ವರೂಪವನ್ನು ಧರಿಸಬಲ್ಲನು ತಾಯಿ. ಹಾಗಿದ್ದ ಮೇಲೆ ನನ್ನ ಸ್ವಾಮಿಯ ರೂಪ ಲಾವಣ್ಯಗಳನ್ನ ಗುಣಗಾಂಭೀರ್ಯಗಳನ್ನ ನನಗೆ ತಿಳಿದ ಮಟ್ಟಿಗೆ ವರ್ಣಿಸುವ ತಾಯಿ. ಹಾಗೆ ಶ್ರೀರಾಮನ ಶುಭ ಲಕ್ಷಣಗಳು ಶ್ರೀರಾಮನ ಶುಭ ಲಕ್ಷಣಗಳು ಸಾಮುದ್ರಿಕಾ ಶಾಸ್ತ್ರದೋ ಹೊಗಳಲು ಸಾಧ್ಯವಮ್ಮ. ಈ ಭುವಿಯ ಪತ್ತವಗೆ ಅಸದಳವು ತಾಯೇ ಈ ಭುವಿಯ ಪತ್ತವಗೆ ಅಸದಳವು ತಾಯೇ ಶುದ್ಧ ಮರ್ಕಟನು ನಾನೇ ಈ ಭೂಮಿಯನ್ನು ಪತ್ತವಗೆ ಪೇಳಲಸದಳವು ತಾಯೇ ನಾಯೇನ ಪೇಳಲಿ ಶುದ್ಧ ಮರ್ಕಟನು ಜನನೀ ಎಂತ ಚಲುವನೆ ಹಮ್ಮಯ್ಯ ಎಂತ ಚಲುವನೆ ಹಮ್ಮಯ್ಯ ರಾಮನು ಎಂತ ಚಲುವನೆ ಹಮ್ಮಯ್ಯ ರಾಮನು ಎಂತ ಚಲುವನೆ ಹಮ್ಮಯ್ಯ ಕೇಳಮ್ಮ ತಾಯೇ ಶ್ರೀರಾಮನು ಎಂತ ಚಲುವನೆ ಹಮ್ಮಯ್ಯ ರಾಮನು ಎಂತ ಜರುವನೆ ಹಮ್ಮಯ್ಯ ಅಮ್ಮ ನೀಲಮಣಿಗ ಸಾಮಗಾರ ಪ್ರೇಮ ನಿರೂಪಮ ಸಾಮಗಾರ ಪ್ರೇಮ ನಿರೂಪಮ ಸಾ
ಬಾಲ ನೋಡಲು ಬಾಲಚಂದ್ರನ ನೀಲಮಣಿಗಳ ಸಾಲು ಕುಂತಲ ಜಾಲ ನೋಡಲು ಬಾಲಚಂದ್ರನ ಪೋಲುತ್ತಿರುವುದು ಬಾಲಭಾಗವು ಪೋಲುತ್ತಿರುವುದು ಬಾಲಭಾಗವು ವಿಶಾಲ ವಕ್ಷವಮ್ಮ ಕಮಲಾಕ್ಷಿ ಕೇಳಮ್ಮ ತಾಯೇ ಶ್ರೀರಾಮನು ಎಂತ ಚಲುವನೆ ಅಮ್ಮಯ್ಯ ಚಲುವನೆ ಅಮ್ಮಯ್ಯ ಚಲುವನಮ್ಮಯ್ಯ ಅಮ್ಮ ನನ್ನ ನನಗೆ ತಿಳಿದ ಮಟ್ಟಿಗೆ ವರ್ಣಿಸಿದ್ದೇನೆ ತಾಯಿ. ಅದರಲ್ಲಿ ಶತಯೋಜನ ವಿಸ್ತೀರ್ಣವುಳ್ಳ ಸಾಗರವನ್ನು ಲಂಘಿಸಿ ಬಂದೆಯಲ್ಲ, ಅದು ಹೇಗೆ ಸಾಧ್ಯವಾಯಿತು? ಅಮ್ಮ ಆಗ ಯಾವ ರೂಪಿನಿಂದ ಬಂದೆ? ಅಮ್ಮ ನಾನು ವಿಶ್ವರೂಪವನ್ನು ಧರಿಸಿ ಶ್ರೀರಾಮಚಂದ್ರನ ಆಶೀರ್ವಾದದಿಂದ ಒಂದೇ ನಗದಕ್ಕೆ ಹಾರಿ ಇಲ್ಲಿಗೆ ಬಂದನು ತಾಯಿ. ಹಾಗಿದ್ರೆ ಆ ರೂಪವನ್ನು ಪುನಃ ಧರಿಸಬಲ್ಲೆಯಾ? ಬೇಡ ತಾಯಿ, ಆ ರೂಪವನ್ನು ನೋಡಿ ನೀವು ಭಯಪಡಿವಿರೇನು? ಶ್ರೀರಾಮಚಂದ್ರನ ಧರ್ಮಪತ್ನಿಯಾದ ನಾನು ಆತನ ಪಾದ ಸೇವಕನಾದ ನಿನ್ನ ರೂಪವನ್ನು ನೋಡಲು ಹೆದರುವೆನೆ. ಅಯ್ಯೋ ನಿರಾಕರಿಸಿದ ನಡೆಸು. ಕಪ್ಪಿ ಮುಂಡೆದು ಅಷ್ಟು ತಿಳಿಯದಾಗಿದೆ. ಆಗಲಿ ತಾಯಿ, ಜೈ ಜೈ ರಘುವೀರ ಸಮರ್ಥ. ಆಂಜನೇಯ, ಸಾಕು ಮಾಡು. ಈ ಘೋರ ರೂಪವನ್ನು ನಾನು ನೋಡಲಾರೆ. ಶಾಂತವಾದ ಸೌಮ್ಯ ಸ್ವರೂಪವನ್ನು ಪುನಃ ಧಾರಣೆ ಮಾಡು. ಹೃದಂ ಭುಜದ ಮುದಂ ಭಜಯ ಸದಂ ಭದರ ಕದಂಬ ಕಜ. ಅಮ್ಮ ಹೃದಂ ಭುಜದ ಮುದಂ ಭಜಯ ಸದಂ ಭದರ ಕದಂಬ ಕಜ. ದರ ಬೇಡವೆ ಮಾತೆ ಮಾತಿದೆಯೇ ಸದೆಯೇ ಶುಭಾನ್ವಿತ ಬೆದರ ಬೇಡವೆ ಮಾತೆ ಮಾತಿದೆಯೇ. ವೀರಜಾಂಬಕಿ ನಿನ್ನ ವೀರಗ ಮೀರಿ ಚೀರುವ ವೀರ ರಾಘವ. ಅಮ್ಮ ವೀರಜಾಂಬಕಿ ನಿಮ್ಮ ವೀರಗ ಮೀರಿ ಚೀರುವ ವೀರ ರಾಘವ ಸಾರಿದಾನ ಬಾರಿಗಳನು. ಅಮ್ಮ ಸಾರಿದಾನ ಬಾರಿಗಳು ವಿಹಾರಿಸಿ ಬಲ ತೋರಿಸಿ ನಿನಗಾರೆಯ ಪದವೇರಿಸುವೆ. ಅಮ್ಮ ವಿಧಾರಿಸಿ ಬಲ ತೋರಿಸಿ ನಿನಗಾರೆಯ ಪದವೇರಿಸುವೆ. ಜದರ ಬೇಡವೆ ಮಾತೆ ಮಾತಿದೆಯೇ ಸದೆಯೇ ಶುಭಾನ್ ಬೇದರ ಬೇಡವೆ ಮಾತೆ ಮಾನ್ವಿತೆಯೇ ಮಾತೆ ಮಾನ್ವಿತೆಯೇ ಮಾತೆ ಮಾನ್ವಿತೆಯೇ. ಅಮ್ಮ ಹೆದರಬೇಡಿ ತಾಯಿ, ನನ್ನ ಈ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡಿ. ಏನು ಮಾಡಲಿ? ಈತನು ಎಷ್ಟು ವಿಧವಾಗಿ ಹೇಳಿದರೂ ನಂಬಿಕೆ ಸಾಲದಾಗಿದೆ. ಈತನನ್ನು ನಂಬುವ ಬಗ್ಗೆ ಆದರೆ ಹೇಗೆ? ಜನನೀದು ಶ್ರೀರಾಮಚಂದ್ರರ ಘನಮುದ್ರಿಕೆ. ಜನನೀದು ಶ್ರೀರಾಮಚಂದ್ರರ ಘನಮುದ್ರಿಕೆ. ವಿನುತ ರಾಮ ರಾಮ ಪ್ರಚುರಂ ಮಾತೆ ಅನುವಿಂ ಸ್ವೀಕರಿಸುವುದು ಮನದನುಮಾನಗಳ ಕಳೆಯ. ರಾಘವ ದೈತ್ಯ ಭೂತೆ. ಈ ಮುದ್ರೆಯಂಗರವನ್ನು ಕಂಡು ನನ್ನ ಸ್ವಾಮಿಯನ್ನು ಕಂಡು
ಕಂಡಷ್ಟು ಸಂತೋಷವಾಯಿತು. ಧನ್ಯಳಾದ ಧನ್ಯಳಾದ. ನನ್ನ ಬಾಳೆಗೆ ಸೂರ್ಯೋದಯವಾಯಿತು. ಅಮ್ಮ ಅಮ್ಮ ಇದು ಈ ಚೂಡಾರತ್ನವನ್ನು ಶ್ರೀರಾಮಚಂದ್ರನಿಗೆ ಅರ್ಪಿಸಿ ಆಗಬಹುದು ತಾಯಿ. ಇನ್ನೊಂದು ಮಾಸದ ಅವಧಿಯೊಳಗಾಗಿ ಈ ರಕ್ಕಸರ ಬಂಧನದಿಂದ ನಮ್ಮನ್ನು ಪಾರು ಮಾಡಬೇಕೆಂತಲೇ ಹೇಳಿ. ಇಲ್ಲವೇ ಅಗ್ನಿ ಪ್ರವೇಶ ಒಂದೇ ಸೀತೆಯ ಮುಂದಿನ ಗುರಿ ಎಂದು ಹೇಳಿದೆ. ಆಗಬಹುದು ಅಮ್ಮ. ನಾನು ಶ್ರೀರಾಮಚಂದ್ರನ ಸೀತಾಮಾತೆಯವರ ದರ್ಶನವಾಗುವವರೆಗೂ ಆಹಾರಾದಿಗಳನ್ನು ಸೇವಿಸಿರುವುದೆಂದು ನಾನು ಪ್ರತಿಜ್ಞೆ ಮಾಡಿದ್ದನು. ಅಮ್ಮ, ಇಂದಿಗೆ ನಿಮ್ಮ ದರ್ಶನವಾಯಿತು, ಇಂದಿಗೆ ನಿಮ್ಮ ದರ್ಶನವಾಯಿತು. ನನಗೆ ಭಕ್ಷಿಸಲು ಏನಾದರೂ ತಿನ್ನಬಹುದೇ ಅಮ್ಮ? ಹೆಸರಾದರೂ ಬಹಳ ದೂರದದ್ದು, ಅವರ ಕಣ್ಣಿಗೆ ಕಾಣದಂತೆ ಕೆಳಗಡೆ ಬಿದ್ದಿರುವ ಕಾರಣ. ಆಗಬಹುದು ತಾಯಿ, ಆಗಬಹುದು ಅಮ್ಮ. ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡಿ ತಾಯಿ. ಪ್ರಿಯ ರಾಮ ಭಂಡಾನಿಯ ದಾನನಾಗೋ, ಪ್ರಿಯ ರಾಮ ಭಂಡಾನಿಯ ದಾನನಾಗೋ, ಪ್ರಿಯ ರಾಮ ಭಂಡಾನಿಯ ದಾನನಾಗೋ, ಪ್ರಿಯ ರಾಮ ಭಂಡಾನಿಯ ದಾನನಾಗೋ, ಚಿರಂಜೀವಿಯಾಗಿ ಚಿರಕಾಲ ಬಾಳು. ಚಿರಂಜೀವಿಯಾಗಿ ಚಿರಕಾಲ ಬಾಳು. ಕರುಣವಿಲ ಶ್ರೀಯೋಗ ಬಾಳೆ ಕರುಣವಿಲ. ಹೋಗಿ ಬಾ, ಚಿರಂಜೀವಿಯಾಗಿ ಬಾಳು, ಶುಭ ಮಸ್ತು. ನಿನಗೆ ಮಂಗಳವಾರ. ಆಗಬಹುದು ಅಮ್ಮ, ಚಿರಂಜೀವಿಯಾಗಿ ಬಾಳು, ಶುಭ ಮಸ್ತು. ಆಗಬಹುದು. ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯತನಂ ಹರೇ ಪವಮಾನ ಸುತುಡು ಪಟ್ಟು ಪಾದಾರ ಮೂಲಕೋ ನಾಮ ರೂಪ ಮೂಲಕೋ ನಿತ್ಯ ಜಯ ಮಂಗಳಂ ರಾಜೀವ ನಯನ ತ್ಯಾಗರಾಜು ನೀ ವಿನುತಮೈನ ನಿರಾಮ ನಯನ ತ್ಯಾಗ ರಾಜು ನೀತಮೈನ ನೀನಾಮ ರೂಪ ಮೂಲಕೋ ನಿತ್ಯ ಜಯ ಮಂಗಳಂ ಮಂಗಳಂ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ ಕನಕವೃಷ್ಟಿಯನ್ನು ಕರೆಯುತ್ತ ಬಾರ ಮನದೊಳು ತೋರಿದ ಸಿದ್ಧಿಗೆ ತೋರ ಕನಕವೃಷ್ಟಿಯನ್ನು ಕರೆಯುತ್ತ ಬಾರ ಮನದೊಳು ತೋರಿದ ಸಿದ್ಧಿಗೆ ತೋರ ದಿನಕರ ಕೋಟಿ ಪ್ರಕಾಶದಿ ಹೊಳೆಯುವ ದಿನಕರ ಕೋಟಿ ಪ್ರಕಾಶದಿ ಹೊಳೆಯುವ ಜನಕ ರಾಜನ ಕುಮಾರ್ತೆ ನೀನು ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜಾ ವೇಳೆ ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜಾ ವೇಳೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚಕ್ಕ ಪುರಂದರ ವಿಠಲನ ಅಜ್ಞಾತ ಲಕ್ಷ್ಮೀ ಬಾರ ನಮ್ಮಮ್ಮ ಲಕ್ಷ್ಮೀ ಬಾರಮ್ಮ
ಶ್ರೀಮದ್ ರಮಾರಮಣ ಗೋವಿಂದ ಲಕ್ಷ್ಮೀ ರಂಗನಾಥ ಸ್ವಾಮಿ ನಿನ್ನ ಪಾದಾರವಿಂದ ವೇಗದಿ ಗೋವಿಂದ ಲಕ್ಷ್ಮೀ ನೃಸಿಂಹ ನಿನ್ನ ಪಾದಾರವಿಂದ ವೇಗದಿ ಗೋವಿಂದ ಆಂಜನೇಯ ಬರದು ಗೋವಿಂದ ಹರಾಜೇರ್ಮ ಪಾರ್ವತೀಪದೇ ಮಹದೇವ